ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಜನ್ಮ ಕೊಡದೆ ಇದ್ರು ಹೆಗಲ ಮೇಲೆ ಹೊತ್ಕೊಂಡು ಕಲ್ಲು ಮುಳ್ಳಲ್ಲಿ ನಡೆದು ಇಷ್ಟಿದ್ದ ಮಗುನ ಮದುವೆ ಮಾಡಿ ಇನ್ನೊಂದು ಮನೆ ಬೆಳಗು ಹಾಕಿ ಮಾಡಿದ್ದೀನಿ. ನಾನಪ್ಪ ಅಲ್ವಾ? ಈಗ ನನ್ನ ಮಗಳೇ ಅಲ್ವಾ? ಇನ್ಮೇಲೆ ನಾನು ಮಗಳು ಇಲ್ಲದ ಅನಾಥನ. ಯೋನ್ ಗಂಗಾದ್ರಯ್ಯ, ಕಣ್ಣೀರ್ ಕಾಣಿಸ್ಬಾರ್ದು ಅಂತ ಅಲ್ಲಿಂದ ಕಣ್ಮರಿಯಾಗಿ ಬಂದು ಇಲ್ಲಿ ಮರಿಯಾಗಿ ಕುಂತ್ಕೊಂಡು ಹೇಳ್ತಿದ್ಯೆ. ಏದೋ ಮ್ಯಾಕೆ ಅತ್ರೆ ಸಂಕಟ ಏನೋ ಕಡಿಮೆ ಆಯ್ತದೆ, ಆದ್ರೆ ನೆನಪು ಮರೆಯಕ್ಕಾಗಕ್ಕಿಲ್ಲ. ಯಾರೋ ನಿನಗೆ ಜನ್ಮ ಕೊಟ್ಟವನಲ್ಲ ನೀನು ಅಂದಾಕ್ಷಣಕ್ಕೆ ಬಂದ ಕಡ್ದೋಗಕ್ಕಿಲ್ವೇ? ಅಲ್ಲ ಆ ವೀರಪ್ಪ ಎಂತ ಕೆಲಸ ಮಾಡ್ಬಿಟ್ಟ ನೋಡಿ. ಇರೋ ತನಕ ಇತ್ತು ಕಡೆ ಗಳಿಗೆದಲ್ಲಿ ನಾನು ಇಷ್ಟು ವರ್ಷದಿಂದ ಮುಚ್ಚಿಟ್ಕೊಂಡ್ ಬಂದಿದ್ ಗುಟ್ಟದ ರಟ್ಟು ಮಾಡ್ಬಿಟ್ಟ. ಹೆಂಗ್ ನಾನು ಜನ್ಮ ಕೊಡದೆ ಇರ್ಬೋದು, ಆದ್ರೆ ಮಂಗಳಮ್ಮ ಅವರು ಕೊಟ್ಟಿದ್ದ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ನಾನು ಬದುಕನ್ನ ಪಣ ಇಟ್ಟಿದ್ದೀನಿ. ನಮ್ಮವ್ರೆ ಸರಿಯಾಗಿ ಮಾತು ಬರ್ದಲೇ ಇರೋ ಮಗುವನ್ನ ಕಟ್ಕೊಂಡು ಊರು ಬಿಟ್ಟೆ. ಗೊತ್ತು ಗುರಿ ದಿಕ್ಕು ತೆಸೆ ಇಲ್ಲದ ಕಡೆ ಎಲ್ಲ ಅಲದು ಬದುಕು ಕಟ್ಕೊಳ್ಳೋದಕ್ಕೆ ಒದ್ದಾಡದೆ. ಈಗ ಸ್ನೇಹಿತ ಅಪ್ಪ ಅಲ್ವಾ? ಜನ್ಮ ಕೊಟ್ಟವನ್ ಮಾತ್ರ ತಂದೆ ಅಲ್ಲ ಗಂಗಾದ್ರಯ್ಯ, ತಂದ ಹಾಕೋನು ತಂದೇನೆ, ಕರ್ತವ್ಯನ ಪೂರೈಸೋನು ತಂದೇನೆ, ಕಣ್ಣೀರ್ ಒರೆಸಿ ಜೊತೆಯಾಗಿ ನಿಲ್ಲೋನು ತಂದೇನೆ. ಈ ವಿಷಯದಾಗ ನೀನು ತಂದೆನೂ ಮೀರಿಸಿದ್ಯಾ ಗಂಗಣ್ಣ. ಸ್ನೇಹ ಇವತ್ತು ಜೀವನದಾಗೆ ಒಂದು ಹೆಣ್ಣಾಗಿ ಸಮಾಜದಾಗ ಒಳ್ಳೆ ಪ್ರಜೆಯಾಗಿ ಬದುಕ್ತಾ ಇದ್ರೆ ಅದ್ರಾಗ ನಿನ್ ಕೊಡುಗೆನೂ ಐತೆ. ನಿನ್ ಬೆನ್ನಿಗೆ ಬಿದ್ದ ಮಗಿನ ನಿನ್ನ ಬದುಕು ಬೆಂದ್ವಾದ್ರೂ ಪರವಾಗಿಲ್ಲ, ಅವಳ ಬದುಕು ಬೆಳಗ್ಬೇಕು ಅನ್ನೋ ಹಂಗ್ ಸಾಕಿದ್ಯಾ ಗಂಗಾದ್ರಯ್ಯ. ನಿನ್ನ ಯೋನನ ಅಪ್ಪ ಅಲ್ಲ ಅಂತ ಹೇಳಿದ್ರೆ ಅದ್ಯಾವ್ರು ಕೂಡ ಮೆಚ್ಚಾಕಿಲ್ಲ. ಯಾರು ಯೋನೇ ಹೇಳಿದ್ರು ಸ್ನೇಹಿಂಗೆ ಅಪ್ಪ ನೀನೇ ಅಂತ ನಾನು ಎಲ್ಲರ ಮುಂದೆನೂ ಗಟ್ಟಿಯಾಗಿ ಹೇಳ್ತೀನಿ ಗಂಗಣ್ಣ. ಹೊರಗೆ ಬೇಡ, ಸಮಾಧಾನವಾಗಿರು. ನೀವೇನ ಹೇಳ್ತೀರ ಅಬ್ಬಾರೆ? ಈಗ ಗುಟ್ಟೆಲ್ಲ ರೆಟ್ಟ ಆದ್ಮೇಲೆ ಸ್ನೇಹ ನನ್ನ ತಂದೆ ಅಂತ ಒಪ್ಕೋತಾಳ. ಅವಳ ಜೀವನದಲ್ಲಿ ಮತ್ತೆ ನನಗೆ ಮೊದ್ಲಿನ ಸ್ಥಾನ ಕೊಡ್ತಾಳ. ಕೊಡಕ್ಕಿಲ್ಲ ಅಂತ ನೀವೇ ಅನ್ಕೊಂಡ್ಬಿಟ್ರೆ ಹೆಂಗ್ ಮಾವಯ್ಯ? ನಮ್ಮವ್ರು ಸಿಕ್ಕಿ ನನ್ನ ಕೈ ಹಿಡ್ದು ನಮ್ಮ ಮನೆ ಬೆಳಗ್ತವ್ರಂದ್ರೆ ಅದಕ್ಕೆ ಕಾರಣ ನೀವೇ. ಹೌದು ಗಂಗಣ್ಣ, ಅಪ್ಪ ಅಂದ್ರೆ ಅಪ್ಪ ಅಷ್ಟೆ. ಸ್ವಂತದ್ದು ಬಾಡ್ಗೆದು ಅನ್ನೋ ಭೇದ ಭಾವ ಇಲ್ಲ. ಅಪ್ಪ ಅನ್ನೋ ಅಕ್ಷರದಲ್ಲಿ ಇಡೀ ಜಗತ್ಗೆ ಆಗೋಷ್ಟು ಪ್ರೀತಿ ಇರುತ್ತೆ. ಮಾವಯ್ಯ, ಸ್ನೇಹ ಅವರು ನಿಮ್ಮನ್ನ ಒಪ್ಕೊಂಡೇ ಒಪ್ಕೋತಾರೆ. ಅವ್ರು ಯಾವತ್ತಿದ್ರು ಅಪ್ಪನ ಮಗಳಯ್ಯ. ನೀವೆಲ್ಲ ನನ್ನ ಸಮಾಧಾನಕ್ಕೆ ಹೇಳ್ತಾ ಇದ್ದೀರ ಅಷ್ಟೇ. ಆದ್ರೆ ನಮ್ಮ ಸ್ನೇಹ ನಾನು ಸುಳ್ಳು ಹೇಳಿರೋದಕ್ಕೆ ನಾನು ಮಾಡಿರೋ ಇದಕ್ಕೆ ನನ್ನ ಮುಖ ನೋಡೋದಿಲ್ಲ ಇದ್ದವಳು. ಅವಳೇಲಿ ಯಾವತ್ತು ನನ್ನ ಅಪ್ಪ ಅಂತ ಒಪ್ಕೊಳ್ಳೋದಿಲ್ಲ, ಕರೆಯೋದಿಲ್ಲ ಅವಳು ಬಾಯಲ್ಲ ಅಪ್ಪ ಅಂತ. ಅಪ್ಪ
ನೀವು ನನ್ನ ಅಪ್ಪ ಅಲ್ಲ ಅಂತ ಜಗತ್ ಸಾವಿರ ಹೇಳಲಿ, ನೀವು ನನಗೆ ಜನ್ಮ ಕೊಡದೆ ಹೋದ್ರು ಈ ಸ್ನೇಹ ಯಾವತ್ತಿದ್ರು ಈ ಗಂಗಾಧರ ಅಪ್ಪನ ಮಗಳೇ. ನಾನು ಕೊನೆವರೆಗೂ ನಿಮ್ನ ಅಪ್ಪ ಅಂತಾನೆ ಕರಿತೀನಿ. ಅಪ್ಪ ಮಗಳೇ. ಅಪ್ಪ ಅಪ್ಪ. ಮಳೆ ಬಿದ್ರೆ ಭೂಮಿಗೆ ತಂಪು, ಸಂಬಂಧದ ಬೆಲೆ ತಿಳಿದ್ರೆ ಜೀವನಕ್ಕೆ ಕಂಪು. ಇಂಥ ಬಾಂಧವ್ಯನ ಕಂಡಾಗ ಕಣ್ಣು ನೆಂದು ಕೆಂಪಾಗೋದ್ರ ಜೊತೆಗೆ ಮನ್ಸ್ನಾಗೆ ಶಾಂತಿ ಮೂಡಿ ತಂಪು ಆಯ್ತದೆ. ಅಯ್ಯೋ ಅಂತಿತ್ತನೋ ಹೊಟ್ಟೆಗೇನೋ ಎಳಿಯಯ್ಯ. ಗಾಡಿ ಅಲ್ಲ ನಿಲ್ಸೋದು, ಹತ್ರ ತರಕ್ಕೆ ಇದ್ದಂಗೆ ಇಲ್ಲಿ ತಂದಿಟ್ಟಿರೋದೇ ಇದು. ಅಯ್ಯಪ್ಪ. ಏನ್ ಗೋಪಾಲಣ್ಣ, ಗಂಡ ಹೆಂಡತಿ ಸೇರ್ಕೊಂಡು ಎಲ್ಲ ಹೊಂಟಂಗೈತೆ. ಓಹೋ, ಮೂಟೆ ಬೇರೆ ಕಟ್ಕೊಂಡು ಹೋಗ್ತಾ ಇದ್ದೀರಾ? ಅದು ಮನೆನಾಗೆ ಒಸಿ ಹಳೆ ಸಾಮಾನೆಲ್ಲ ಇತ್ತು, ಗಂಟು ಮೂಟೆ ಕಟ್ಕೊಂಡು ಟೌನಾಗೆ ಗುಜ್ರಿಗೆ ಹಾಕಕ್ಕೆ ಅಂತ ಹೋಯ್ತೀವಿ ಅಲ್ವೇನಯ್ಯ? ಮಳ್ಳಿ ಹೆಂಗ್ ಸುಳ್ಳು ಹೇಳ್ತಾಳೆ ನೋಡು. ಹೌದು. ನೀವು ಹೋಗಿ ಬನ್ನಿ. ಸರಿ ಸರಿ, ಹೋಗ್ಬಿಟ್ಟು ಬನ್ನಿ. ಎತ್ಕೋಬೇಕ, ಯಾರಾದ್ರೂ ಬರೋದ್ರೊಳಗಡೆ ಫಸ್ಟ್ ಇಂದ ಹಿಡ್ಕೊ ಹಿಡ್ಕೊ. ಅಮ್ಮ ಅಮ್ಮ, ಈ ಹಣ ಬಾರ ಅಂತಿದ್ದಕ್ಕೆ ಅನ್ಸುತ್ತೆ ಹೇಳೋದು. ಬಾಬಾ